ನಮಸ್ತೆ ಫ್ರೆಂಡ್ಸ್. ಕಟೀಲಲ್ಲಿ ನಿನ್ನೆಯಿಂದ ಉಂಟಲ್ಲ ಭಯಂಕರ ಮಳೆ. ಎಷ್ಟು ಮಳೆ ಅಂತ ಹೇಳಿದರೆ ಬಿಡ್ತಾನೇ ಇಲ್ಲ. ಎಲ್ಲ ಗದ್ದೆ ಹಳ್ಳಗಳೆಲ್ಲ ಉಂಟಲ್ಲ ನೀರು ತುಂಬಿಕೊಂಡಿದೆ. ಈ ಮಳೆ ಅಂತ ಹೇಳಿದರೆ ನಮಗೆ ಬಾಲ್ಯದ ನೆನಪಾಗ್ತದೆ. ಯಾಕಂದರೆ ಬಾಲ್ಯದಲ್ಲಿ ಉಂಟಲ್ಲ ಮಳೆ ಅಂತ ಹೇಳಿದ್ರೆ ನಮಗೆ ಆಡಲಿಕ್ಕೇ ಒಂದು ಖುಷಿ. ಮಳೆಗಾಲದ ಬಾಲ್ಯದ ನೆನಪನ್ನು ಇವತ್ತು ಮೆಲುಕು ಹಾಕುವ. ನಾನು ಆಶಾ ಉಡುಪ ಕಟೀಲ್. ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ನಿನ್ನೆ ಗಾಳಿ ಮಳೆಗೆ ಉಂಟಲ್ಲ ಅಷ್ಟು ದೊಡ್ಡ ಮರ ಬಿದ್ದಿದೆ ನೋಡಿ. ಸ್ವಲ್ಪ ಬೆಂಡಾಗಿತ್ತದು, ಮತ್ತು ನಿನ್ನೆ ಗಾಳಿಗೆ ಫುಲ್ ಬಿದ್ದೋಯ್ತು. ಮತ್ತೆ ಅಂತ ಹೇಳಿದರೆ ನಮ್ದು ಈಗ ಬಾಲ್ಯದ ನೆನಪು ಹೇಳುವಾಗ ನೋಡಿ, ಇಲ್ಲೆಲ್ಲ ಗದ್ದೆ ಉಂಟಲ್ಲ, ನನಗೆ ಗದ್ದೆ ನೋಡುವಾಗ ಬಾಲ್ಯದ ನೆನಪು ಪಕ್ಕ ನೆನಪಾಗ್ತದೆ. ಈ ಗದ್ದೆಯಲ್ಲಿ ನಾವು ಖಾಲಿ ಪಾಳು ಬಿದ್ದಿರ್ತದಲ್ಲ ಗದ್ದೆ, ಆ ಗದ್ದೆಯಲ್ಲಿ ನಾವು ಈ ಮಳೆಗೆ ಉಂಟಲ್ಲ ರನ್ನಿಂಗ್ ರೇಸ್ ಮಾಡೋದು. ನಾವು ಯಾರು ಫಸ್ಟ್ ಅಂತ ಹೇಳಿ, ಅಂದರೆ ಈ ಫಸ್ಟಿಗೆ ಈ ಗದ್ದೆ ತುದಿಯಲ್ಲಿ ನಿಂತ್ಕೊಳ್ಳೋದು, ಒಂದು 2-3 ಜನ ಹೀಗೆ ಸೇರಿ ನಿಂತ್ಕೊಳ್ಳೋದು, ಮತ್ತು ಅಲ್ಲಿ ಓಡುವಾಗ ನೋಡಬೇಕು ಎಂಥ ಗಮ್ಮತ್ತು ಅಂತ ಹೇಳಿದರೆ. ಈ ಗದ್ದೆ ಉಂಟಲ್ಲ ಜಾರ್ತದಲ್ಲ ಈ ಮಳೆಗೆ, ಫುಲ್ಲು ಸ್ಮೂತಾಗಿರ್ತದೆ ಗದ್ದೆ, ಜಾರ್ತದೆ. ಆ ಕೆಸರಲ್ಲಿ ಬಿದ್ದುಕೊಂಡು ಎದ್ದುಕೊಂಡೆಲ್ಲ ಓಡಾಡೋದು. ಹಾಗೆ ಯಾರು ಫಸ್ಟ್ ಅಂತೇಳಿ ನೋಡೋದು. ಮತ್ತು ನೋಡಿ ಈ ಚಿಕ್ಕ ಚಿಕ್ಕ ಹಳ್ಳ ಎಲ್ಲ ಇರ್ತದಲ್ಲ, ಈ ಹಳ್ಳದಲ್ಲಿ ಮೀನು ಬರ್ತದೆ. ಮೀನನ್ನು ನಾವು ಹೀಗೆ ಕೈಯಲ್ಲಿ ಹೀಗೆ ತೆಗೆದು ಹೀಗೆ ಹಿಡಿಯೋದು, ಮತ್ತು ಈ ಪ್ಲಾಸ್ಟಿಕ್ ಕವರಲ್ಲೆಲ್ಲ ಹೀಗೆ ನೀರೊಳಗೆ ಹಾಕಿ ಅದರದ್ದು ಮೀನನ್ನು ತೆಗೆದು ನಮ್ಮ ಮನೆಯಲ್ಲಿ ಬಾವಿಗೆ ಹಾಕೋದು ಅಥವಾ ಟ್ಯಾಂಕಿಗೆ ಹಾಕೋದು ಹಾಗೆಲ್ಲ ಮಾಡ್ತಾಯಿದ್ವಿ. ಅದೊಂದು ಗಮ್ಮತ್ತೇ ಬೇರೆ ಅದರದ್ದು. ನಾವೀಗ ಗದ್ದೆ ಸೈಡಲ್ಲಿ ನಿಲ್ಲೋದು, ನೀರಲ್ಲಿ ಉಂಟಲ್ಲ ಚಿಕ್ಕ ಚಿಕ್ಕ ಒಳ್ಳೆಗಳೆಲ್ಲ ಬರ್ತದೆ ನೋಡಿ, ಕೆರೆ ಒಳ್ಳೆ ಎಲ್ಲ ಬರ್ತದೆ ನೋಡಿ, ಅದೆಲ್ಲ ಉಂಟಲ್ಲ ಹೋಗೋದು ನಮಗೆ ಸರಿ ಕಾಣ್ತದೆ. ನಾವು ಸೈಡಲ್ಲಿ ನಿಂತ್ಕೊಂಡು ಎಲ್ಲಿ ಎಂತ ಹೋಗ್ತಾ ಉಂಟಂತೇಳಿ ನೋಡುವ ಒಂದು ಗಮ್ಮತ್ತು. ಈ ಮಳೆಗಾಲದಲ್ಲಿ ಜಾಸ್ತಿ ನೀರಿದ್ದಾಗ ಅದು ಮೇಲ್ಗಡೆ ಹೋಗ್ತಾ ಇರೋದು ಕಾಣ್ತದೆ ನಮಗೆ. ಹಾಗೆ ಮತ್ತು ಈ ಟೈಮಲ್ಲಿ ಉಂಟಲ್ಲ ಒಂದೇ ಸಲ ಬಿಸಿಲು ಬರೋದು, ಒಂದೇ ಸಲ ಮಳೆ ಕೂಡ ಬರೋದು. ನಾವು ಆ ಟೈಮಿಗೆ ಎಂತ ಹೇಳ್ತೇವೆ ಗೊತ್ತಾ, ಆಡಿಗೂ ಕೋತಿಗೂ ಮದುವೆ ಅಂತ ಹೇಳಿ ಒಂದು ಗಮ್ಮತ್ತು ಮಾಡ್ತಾ ಇದ್ವಿ. ಈ ಮಳೆಗಾಲದಲ್ಲಿ ಉಂಟಲ್ಲ ನಾವೊಂದು 7ನೇ ಕ್ಲಾಸ್ ತನಕ ರೈನ್ ಕೋಟ್ ಹಾಕಿನೇ ಕಳಿಸ್ತಿದ್ರು, ಕೊಡೆ ಕೊಡ್ತಾ ಇರಲಿಲ್ಲ. ಯಾಕೆ ಹೇಳಿ, ಈ ಕೊಡೆ ಕೊಟ್ಟರೆ ಉಂಟಲ್ಲ ಮೇಲ್ಗಡೆ ತಾವರೆ ಶೇಪಿಗೆ ಬರ್ತಾಯಿತ್ತು. ಜೋರು ಗಾಳಿ ಬಂದಾಗ ಉಂಟಲ್ಲ ನಮಗೆ ಆ ಕೊಡೆಯನ್ನು ಹೇಗೆ ಹಿಡ್ಕೋಬೇಕಂತ ಹೇಳಿ ಗೊತ್ತಿರೋದಿಲ್ಲ, ಮಕ್ಕಳಲ್ಲ. ಹಾಗೆ ಅಲ್ಲಲ್ಲಿ ನೇರಳೆ ಕುಂಟಲ್ ಕರಂಡೆಲ್ಲ ಆಗ್ತದಲ್ಲ, ಅದನ್ನೆಲ್ಲ ತಿನ್ಕೊಂಡು ಹೋಗೋದೇ ಗಮ್ಮತ್ತು. ಮತ್ತು ಈ ಹೂವೆಲ್ಲ ಇರ್ತದೆ ನೋಡಿ, ಅಲ್ಲಲ್ಲಿ ಈಗ ಕಾಡು ಪುಷ್ಪ ಎಲ್ಲ, ಮತ್ತು ದಾರಿಯಲ್ಲಿ ಹೋಗುವಾಗ ರೋಡ್ ಸೈಡಲ್ಲೆಲ್ಲ ಹೂ ಇರ್ತದೆ ನೋಡಿ, ಅದನ್ನೆಲ್ಲ ಕಿತ್ಕೊಂಡು ಹೋಗೋದು. ಮತ್ತು ನಮ್ಮದು ಶಾಲೆಯಲ್ಲಿ ಅಂತ ಹೇಳಿದರೆ ನಿಮಗೆ ಗೊತ್ತೇ ಉಂಟು, ಎಲ್ಲ ಕ್ಲಾಸಲ್ಲಿ ಉಂಟಲ್ಲ ದೇವರದ್ದೊಂದು ಫೋಟೋ ಇದ್ದೇ ಇರ್ತದೆ. ಅಂದರೆ ಆ ಕಾಲದಲ್ಲಿತ್ತು. ಆವಾಗ ದೇವರಿಗೆ ಫೋಟೋಕ್ಕೆ ಹೋಗಿ ಹೂ ಇಡೋದು, ಎಲ್ಲ ಕೊಯ್ಕೊಂಡು ಹೋಗ್ತೇವಲ್ಲ ಅದನ್ನು ಹೋಗಿ ಅಲ್ಲಿ ಇಡೋದು. ಮಳೆಗಾಲದಲ್ಲಿ ಫುಲ್ ಒದ್ದೆ ಆಗಿಕೊಂಡು ಮನೆಗೆ ಬಂದರೆ ಚಳಿ ಇರ್ತದೆ ಫುಲ್ ಮೈಯೆಲ್ಲ. ಆವಾಗ ಮನೆಯಲ್ಲಿ ಬಿಸಿ ಬಿಸಿ ಎದ್ದೇನಾದರೂ ತಿನ್ನಲಿಕ್ಕೆ ಕೊಡ್ತಾಯಿದ್ರು, ಬೈತಾಯಿದ್ರು, ಒದ್ದೆ ಆಗಿದ್ದಕ್ಕೆ ಬೈತಾಯಿದ್ರು, ಅಂದರೆ ಶೀತ ಆಗ್ತದೆ ನೋಡಿ. ಆದರೆ ಮನೇಲಿ ಬಿಸಿ ಬಿಸಿ ತಿನ್ನುವಾಗ ಉಂಟಲ್ಲ ಅದರದ್ದು ಖುಷಿಯೇ ಬೇರೆ. ಮತ್ತು ಮತ್ತೊಂದು ನೆನಪು ಏನಂತ ಹೇಳಿದರೆ, ಈ ಹುಣಸೆ ಬೀಜ ಉಂಟು ನೋಡಿ, ಅದನ್ನು ಬಿಸಿ ಮಾಡೋದು. ಈಗ ಯಾರಾದರೂ ಒಬ್ಬರು ಒಂದಿಷ್ಟು ರಾಶಿ ತಂದರೆ ಎಲ್ರಿಗೂ ಅದನ್ನು ಹಂಚಿ ಈಗ ಕ್ಲಾಸೆಲ್ಲ ಆಗ್ತಾ ಇರ್ತದೆ ನೋಡಿ, ಟೀಚರ್ ಇಲ್ಲಿ ಪಾಠ ಆಗ್ತಾ ಇರ್ತದೆ, ನಾವೊಂದು ಹುಣಸೆ ಬೀಜನ ಅದರ ಸಿಪ್ಪೆ ತೆಗೆದು ಬಾಯಿಗೆ ಹಾಕಿ ಅದನ್ನು ಇಡೀ ದಿವಸ ಚಿಪ್ತಾ ಇರೋದು ಅದೊಂದು. ಮತ್ತು ಬಿಸಿ ಬಿಸಿ ನೆಲಗಡಲೆ ಹುರಿದಿರ್ತಾರೆ ನೋಡಿ, ಅದನ್ನು ಉಪ್ಪು ಹಾಕಿ ಎಲ್ಲ ತಂದು ಆವಾಗ ತಿನ್ನಲಿಕ್ಕೆ ಅದರದ್ದೊಂದು ರುಚಿಯೇ ಬೇರೆ ಆ ಟೈಮಲ್ಲೆಲ್ಲ ತಿಂದರೆ. ಮತ್ತು ಈ ಮಳೆ ಅಂತ ಹೇಳಿದರೆ ಈಗ ಕ್ಲಾಸಲ್ಲಿ ಉಂಟಲ್ಲ ಟೀಚರದ್ದು ಪಾಠ ಆಗ್ತಾ ಇರ್ತದೆ, ನಮ್ಮದು ಹೊರಗಡೆ ಈಗ ತಗಡು ಶೀಟೆಲ್ಲ ಇರ್ತದೆ ನೋಡಿ, ತಗಡು ಶೀಟಿನ ಮೇಲೆ ನೀರು ಬಿದ್ದಾಗ ಡಬ್ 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 ಅಂತೇಳಿ ಸೌಂಡ್ ಬರ್ತದೆ. ಆ ಸೌಂಡಿಗೆ ಉಂಟಲ್ಲ ಈ ಟೀಚರ್ ಎಂತ ಪಾಠ ಮಾಡ್ತಾರೆ ಅವರಿಗೆ ಕೇಳಬೇಕದು. ನಮ್ಮದು ಕಿವಿಯೆಲ್ಲ ಹೊರಗಡೆನೆ, ಈ ಮಳೆ ಎಷ್ಟು ಬರ್ತದೆ ಎಷ್ಟು ಹೋಗ್ತದೆ ಅಂತೇಳಿ. ಮತ್ತು ಈ ಜೋರು ಮಳೆ ನಾವು ಉಂಟಲ್ಲ ಯಾವತ್ತು ಕೇಳೋದಷ್ಟೇ, ಜೋರು ಮಳೆ ಬರಲಿ ಬೊಳ್ಳ ಬರಲಿ ಅಂತೇಳಿ. ಬೊಳ್ಳ ಬಂದರೆ ಎಂತ ಆಗ್ತದೆ, ಶಾಲೆಗೆ ರಜೆ ಸಿಗ್ತದೆ. ಮಕ್ಕಳಿಗೆ ಎಂತ ಶಾಲೆಗೆ ಹೋಗೋದು ಬೇಡ, ರಜೆ ಅಂತೇಳಿ ಮನೇಲಿ ಕೂತ್ಕೊಳ್ಳೋದಿಲ್ಲ, ಮನೇಲಿ ಕೂತ್ಕೊಳ್ತಾರೆ ಮಕ್ಕಳು, ಆಡಲಿಕ್ಕೆ ಹೋಗೋದು. ಹಾಗೆ ಬೊಳ್ಳ ಬರಲಿ ಅಂತೇಳಿ ಯಾವತ್ತು ಕೇಳ್ಕೊಳ್ಳೋದು. ಅದಕ್ಕೆ ಈಗ ಸ್ವಲ್ಪ ಮಳೆ ಬಂದರೆ ಇವಾಗ ಜಾಸ್ತಿ ಮಳೆ ಬರ್ಬೋದು ಅಂತೇಳಿ ನಮ್ಮದೇ ಒಂದು ಅನಿಸಿಕೆ. ಹಾಗೆ ಈ ಟೈಮಲ್ಲಿ ಉಂಟಲ್ಲ ಮಾವಿನ ಹಣ್ಣು, ಹಲಸಿನ ಹಣ್ಣು, ದೀಗುಜ್ಜೆ, ಅಂಬಡೆ, ನೇರಳೆ, ಕುಂಟಲ್ ಇದೆಲ್ಲ ತುಂಬ ನೋಡ್ಲಿಕ್ಕೆ ಸಿಗ್ತದೆ ಅಲ್ಲಲ್ಲಿ. ಮತ್ತು ಅದು ನಾವು ಈ ಟೈಮಲ್ಲಿ ಅದನ್ನು ಉಪಯೋಗಿಸ್ತೇವೆ ಜಾಸ್ತಿಯಾಗಿ. ಮತ್ತು ಅಂತ ಹೇಳಿದರೆ ನಮಗೆ ಇದರದ್ದು ಉಂಟಲ್ಲ ಯಾವ ಹಣ್ಣು ಹೇಗಿರ್ತದೆ ಅಂತ ಹೇಳಿ ಉಂಟಲ್ಲ ಮಾಹಿತಿ ಕೂಡ ನಮಗೆ ಇರ್ತಾಯಿತ್ತು. ಮತ್ತು ಇದರಿಂದ ಈ ಹಲಸಿನ ಹಣ್ಣಿನ ಅಡ್ಡೆ, ಮತ್ತು ಈ ಟೈಮಲ್ಲಿ ಕೆಸುವಿದ್ದು ಜಾಸ್ತಿ ನಾವು ಮಾಡೋದು, ಪತ್ರೊಡೆ ಎಲ್ಲ ಅದೆಲ್ಲ ತಿನ್ನಲಿಕ್ಕೆ ಉಂಟಲ್ಲ ಖುಷಿ. ಅಂದರೆ ಖಾರ ಎಲ್ಲ ಇರ್ತದೆ ನೋಡಿ, ಕೆಸುವಿಂದು ಖಾರ ಮಾಡ್ತಾರೆ, ಮತ್ತು ಈ ಹಲಸಿನ ಹಣ್ಣಿದ್ದು ಸಿಹಿ. ಹಾಗೆ ಅದು ತಿನ್ನಲಿಕ್ಕೆ ಒಂಥರ ಖುಷಿ. ನಾವು ಶಾಲೆಗೆ ಹೋಗ್ತಾ ಇದ್ದರೆ ಅಲ್ಲಲ್ಲಿ ನೇಜಿ ನೋಡೋದೆಲ್ಲ ನಮಗೆ ಕಾಣಲಿಕ್ಕೆ ಸಿಗ್ತಿತ್ತು. ಅಂದರೆ ನೇಜಿ ನೋಡೋದೆಲ್ಲ ಉಂಟಲ್ಲ ಈಗಿನ ಮಕ್ಕಳಿಗೆ ಕೆಲವರು ನೋಡಿ ಕೂಡ ಇರಲಿಕ್ಕಿಲ್ಲ, ನಮಗೆ ಅಲ್ಲಲ್ಲಿ ಹೋಗುವಾಗಲೇ ನೋಡಲಿಕ್ಕೆ ಸಿಗ್ತಿತ್ತು. ಅಂದರೆ ಅದರದ್ದು ಗದ್ದೆಯದ್ದು ಕೆಲವು ಇನ್ಫಾರ್ಮೇಷನ್ ಉಂಟಲ್ಲ ನಮ್ಮದು ಕೃಷಿಯದ್ದು ಬಗ್ಗೆ ಎಲ್ಲ, ಅದೆಲ್ಲ ನಮಗೆ ಬುಕ್ಕಲ್ಲಿ ಮಾತ್ರ ಅಲ್ಲ, ಡೈರೆಕ್ಟ್ ನಮಗೆ ನೋಡಿ ನಮಗೆ ಅದರ ಬಗ್ಗೆ ಮಾಹಿತಿ ಕೂಡ ಆವಾಗ ಸಿಗ್ತಾಯಿತ್ತು ಅಂತ ಹೇಳ್ಬೋದು.
ಈ ತೋಡುಗಳಿಗೆ ಉಂಟಲ್ಲ ಪೇಪರಲ್ಲಿ ದೋಣಿ ಎಲ್ಲ ಮಾಡಿ ಬಿಡೋದು ನೀರಿಗೆ. ಅದು ತುಂಬ ಜನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಬಿಡ್ತಾ ಇದ್ದು, ಅದೊಂದು ಗಮ್ಮತ್ತೇ ಬೇರೆ ಅದರದ್ದು. ಮತ್ತು ಈ ಪಿ ಟಿ ಪೀರಿಯಡ್ ಎಲ್ಲ ಉಂಟಲ್ಲ, ಈ ಮಳೆಗಾಲ ಅಂತ ಹೇಳಿದರೆ ಈ ಜೋರು ಮಳೆ ಬಂದಾಗ ಪಿ ಟಿ ಪೀರಿಯಡ್ ಕ್ಯಾನ್ಸಲ್ ನಮ್ಮದು. ಆ ಪೀರಿಯಡಿಗೆ ಮ್ಯಾಥ್ಸ್ ಟೀಚರ್ ಬಂದು ಕ್ಲಾಸ್ ಮಾಡೋದಾ ಅಥವಾ ಸೈನ್ಸ್ ಸೋಷಲ್ ಹೀಗೆ ಬೇರೆ ಬೇರೆ ಟೀಚರ್ಸ್ನವ್ರು ಬಂದು ಕ್ಲಾಸ್ ತೊಗೊಳ್ತಿದ್ರು. ನಮಗೆ ಅದೊಂದು ಭಾರೀ ಬೇಜಾರು. ಹೀಗೆ ಮಳೆಗಾಲ ಅಂತ ಹೇಳಿದ್ರೆ ಉಂಟಲ್ಲ ನಮ್ಮದು ಬಾಲ್ಯದ ನೆನಪು ಮರೀಲಿಕ್ಕೆ ಇಲ್ಲ. ಅದು ನಾವು ಎಷ್ಟು ದೊಡ್ಡವರಾದರೂ ಕೂಡ ನಮ್ಮದು ಬಾಲ್ಯದ ಸವಿ ನೆನಪು ಉಂಟಲ್ಲ ಅದು ಹಾಗೆ ಇರ್ತದೆ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡ್ತಾಯಿರಿ, ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು.